श्री गुरुभ्यो नमः हरिः ओम। नरसिंहोऽखिलाज्ञानमतध्वान्तदिवाकरः जयत्यमितसज्ञानसुखशक्तिपयोनिधिः अभ्रमं भङ्गरहितं जडं विमलं सदा आनन्दतीर्थमतुलं भजेतापत्रयापहम्। चित्रैः पदैश्च गम्भीरैः वाक्यैर्मानैरखण्डितैः गुरुभावं व्यञ्जयन्ती भाति श्रीजयतीर्थवाक्। अर्थिकल्पितकल्पोऽयं प्रत्यर्थिगजकेसरी व्यासतीर्थगुरुर्भूयादस्मदिष्टार्थसिद्धये। सत्यधीरकराब्जोऽर्थ ज्ञानवैराग्यसागरः सत्यज्ञानाख्यतरणिः स्वान्तध्वान्तं निकृन्ततु। सत्याभिज्ञकराब्जोत्थान् पञ्चाशद्वर्षपूजकान् सत्यप्रमोदतीर्थार्यान् नौमि न्यायसुधारतानापादमौलिपर्यन्तं गुरूणामाकृतिं स्मरेत। तेन विघ्नाः प्रणश्यन्ति सिद्ध्यन्ति च मनोरथाः शुभान् ध्यायन्ति एकामान् गुरुदेवप्रसादजानितरानात्मपापोत्थान् तेषां विद्या फलिष्यति। हरिः ओं श्रीगुरुभ्यो नमः। श्रीसत्यात्मतीर्थगुरुभ्यो नमः। ಸ್ವರೂಪೋದ್ಧಾರಕ ಗುರುಗಳಾದ ಪರಮ ಪೂಜ್ಯ ಶ್ರೀ ಶ್ರೀಪಾದಂಗಳವರ ಚರಣಕಮಲಗಳಲ್ಲಿ ಹೃತ್ಪೂರ್ವಕ ಅನಂತ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡ್ತಾ ಪರಮ ಪೂಜ್ಯ ಶ್ರೀಪಾದಂಗಳವರ ಪರಮಾನುಗ್ರಹದಿಂದ ವಿಶೇಷವಾಗಿ ಕಳೆದ ಅನೇಕ ದಿನಗಳಿಂದ ವಿಜಯದಾಸರು ರಚನೆ ಮಾಡಿದ ಪಂಚರತ್ನ ಸುಳಾದಿಗಳ ಚಿಂತನೆಯನ್ನು ನಾವೆಲ್ಲ ಮಂಥನ ಮಾಡುವ ಪ್ರಯತ್ನವನ್ನು ಮಾಡಿದ್ದೀವಿ. ಅದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟ ಶ್ರೀಚರಣರ ಚರಣಾರವಿಂದಗಳಲ್ಲಿ ಹೃತ್ಪೂರ್ವಕ ನತಿತತಿಗಳನ್ನು ಸಮರ್ಪಣೆಯನ್ನು ಮಾಡುತ್ತಾ ವಿಶೇಷವಾಗಿ ಪಂಚರತ್ನ ಸುಳಾದಿಗಳನ್ನು ರಚನೆ ಮಾಡಿದ ದಾಸಶ್ರೇಷ್ಠರಾದ ದಾಸ ಚತುಷ್ಟಯರಲ್ಲಿ ಒಬ್ಬರಾದ ಮಹನೀಯರಾದ ತಮ್ಮ ನಾಮದಿಂದಲೇನೆ ವಿಜಯವನ್ನು ಎಲ್ಲರಿಗೂ ಕೊಡುವ ಸುಳಾದಿದಾಸರು ಎಂಬುದಾಗಿಯೇ ಪ್ರಸಿದ್ಧಿಯನ್ನು ಪಡೆದ ವಿಜಯದಾಸರ ಚರಣ ಕಮಲಗಳಲ್ಲಿಯೂ ಕೂಡ ಅನಂತ ಭಕ್ತಿಪೂರ್ವಕ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡುತ್ತಾ ದುರ್ಗಾ ಸುಳಾದಿಯ ಕೊನೆಯ ಎರಡು ನುಡಿಗಳ ಬಾಕಿ ಇದೆ. ಹೆಚ್ಚು ಕಮ್ಮಿ ಒಂದು ನುಡಿಯೇ ಲೆಕ್ಕ. ಇವತ್ತು ಅದನ್ನು ತಿಳಿದು ಮಂಗಲವನ್ನು ಮಾಡುವ ಪ್ರಯತ್ನವನ್ನು ವಿಜಯದಾಸರ ಅನುಗ್ರಹದಿಂದ ಮಾಡೋಣ ಎಂಬುದಾಗಿ ಹೇಳ್ತಾ ಗೋಪೀನಂದನೆ ಮುಕ್ತೆ ದೈತ್ಯ ಸಂತತಿಗೆ ಸಂತಾಪವ ಕೊಡುತ್ತಿಪ್ಪ ಮಹಾಕಠೋರೆ ಉಗ್ರರೂಪ ವೈಲಕ್ಷಣೆ ಅಜ್ಞಾನಕ್ಕಭಿಮಾನಿನಿ ತಾಪತ್ರಯ ವಿನಾಶೆ ಓಂಕಾರೇ ಹುಂಕಾರೆ ಪಾಪಿ ಕಂಸಗೆ ಭಯ ತೋರಿದ ಬಾಲ ಲೀಲೆ ವ್ಯಾಪೂತೆ ಧರ್ಮ ಮಾರ್ಗ ಪ್ರೇರಕೆ ಅಪ್ರಾಕೃತೆ ಸ್ವಾಪದಲ್ಲಿ ನಿನ್ನ ನೆನೆಸಿದ ಶರಣನಿಗೆ ಅಪಾರವಾಗಿದ್ದ ಶರದೆಯಂತೆ ಮಹಾ ಆಪತ್ತು ಬಂದಿರಲು ಹಾರಿಹೋಗುವ ಸಪ್ತ ದ್ವೀಪ ನಾಯಿಕೆ ನರ ನಿರ್ಲೇಪೆ ನರಕ ನಿರ್ಲೇಪೆ ಎಂಬುದಾಗಿ ನುಡಿಯನ್ನ ಪ್ರಾರಂಭವನ್ನ ಮಾಡ್ತಾರೆ ವಿಜಯದಾಸರು. ಗೋಪಿನಂದನೆ ಒಂದೇ ರಾತ್ರಿ ದೇವಕಿಗೆ ಹಾಗೂ ಯಶೋಧೆಯರಿಗೆ ಕ್ರಮವಾಗಿ ಕೃಷ್ಣ ಹಾಗೂ ದುರ್ಗಾದೇವಿಯ ಪ್ರಾಪ್ತಿಯಾಗಿದೆ ಮಗುವಿನ ರೂಪದಲ್ಲಿ. ತಾಮೇವ ರಜನೀಂ ಕೃಷ್ಣ ಜಗ್ನೇ ವೃಷ್ಣಿಕುಲೆ ಪ್ರಭು ತಾಮೇವ ರಜನೀಂ ಕನ್ಯಾ ಯಶೋದಾಪಿ ವಿಜಾಯತ ಎಂಬುದಾಗಿ ಹರಿವಂಶ ಒಂದು ಮಾತನ್ನ ಹೇಳತ್ತೆ. ತದೈವ ಜಾತಾ ಚ ಹರೇರನುಜ್ಞಯ ದುರ್ಗಾಭಿದಾ ಶ್ರೀರನುನಂದ ಪತ್ನ್ಯಾಂ. ತತ್ಪ್ರಣಯದಲ್ಲಿಯೂ ಕೂಡ ಇದನ್ನೇ ಹೇಳ್ತಾರೆ. ಅಂತಹ ಯಶೋದೆಯ ಮಡಿಲಿನಲ್ಲಿ ಮಗುವಾಗಿ ಬಂದು ತಾನು ದೇವರ ತಂಗಿಯಂತೆ ತನ್ನನ್ನು ತಾನು ತೋರಿಸಿಕೊಂಡಿದ್ದಾಳೆ ದುರ್ಗಾದೇವಿ. ಮುಕ್ತೆ ಅಸ್ವತಂತ್ರಳಾದರೂ ಕೂಡ ನಿತ್ಯ ಮುಕ್ತಳಾಗಿದ್ದಾಳೆ. ಪರಮಾತ್ಮ ಮಾತ್ರ ಸರ್ವ ಸ್ವತಂತ್ರನಾಗಿದ್ದಾನೆ. ಇವಳು ಪರಮಾತ್ಮನ ಅಧೀನಳು, ಹೀಗಾಗಿ ಅಸ್ವತಂತ್ರ ಆದರೂ ಕೂಡ ನಿತ್ಯ ಮುಕ್ತಳಾಗಿದ್ದಾಳೆ. ದೈತ್ಯ ಸಂತತಿಗೆ ಸಂತಾಪ ಕೊಡುತ್ತಿಪ್ಪ ಮಹಾಕಠೋರೆ. ಇವಳು ತನ್ನ ಪತಿಯಾದ ದೇವರನ್ನ ಸ್ವಾಭಾವಿಕವಾಗಿ ದ್ವೇಷ ಮಾಡುವ ಎಲ್ಲ ದೈತ್ಯರ ಸಂತತಿಗೇನೆ ನಿರ್ದಯವಾಗಿ ಅತ್ಯಂತ ನಿರಭಿಮಾನಿಯಾಗಿ ವಿಶೇಷವಾಗಿ
ದುಃಖವನ್ನೇ ಕೊಡ್ತಾಳೆ. ಅತ್ಯಂತ ದಯಾಮಯಿ, ತನ್ನ ಪತಿಯ ಸೇವೆಯನ್ನ ಮಾಡುವ ಹರಿಭಕ್ತರ ವಿಷಯದಲ್ಲಿ ಅತ್ಯಂತ ಕರುಣಾಮಯಿ, ತಾಯಿಗರುಳಿನ ಸ್ವಭಾವದವಳು. ಆದರೆ ಆದರೆ ಯಾರು ಹರಿಯ ದ್ವೇಷವನ್ನ ಮಾಡ್ತಾರೋ ಅವರಲ್ಲಿ ಅತ್ಯಂತ ದಯಾರಹಿತಳಾಗಿ ವರ್ತನೆಯನ್ನು ಮಾಡ್ತಾಳೆ. ಉಭಯ ಸ್ವಭಾವವು ಕೂಡ ದುರ್ಗಾದೇವಿಗೆ ಇದೆ ಅನ್ನುವುದಕ್ಕಾಗಿಯೇನೆ ದೈತ್ಯ ಸಂತತಿಗೆ ಸಂತಾಪ ಕೊಡುತ್ತಿಪ್ಪ ಮಹಾ ಕಠೋರೆ. ಬರೀ ಕಠೋರೆ ಎನ್ನುವ ಮಾತನ್ನ ವಿಜಯದಾಸರು ಆಡದೆ ಮಹಾ ಕಠೋರೆ, ಸರ್ವೋತ್ತಮನಾದ, ಎಲ್ಲ ಗುಣಗಳಿಂದ ಪೂರ್ಣನಾದ, ಸರ್ವ ದೋಷಗಳಿಂದಲೂ ದೂರನಾದ ಆ ಭಗವಂತನ ಐಕ್ಯವನ್ನ ಚಿಂತನೆಯನ್ನ ಮಾಡುವ ತಮೋಯೋಗ್ಯರಿಗೆ ಕಠಿಣ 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 ತರವಾದ ಶಿಕ್ಷೆಯನ್ನು ನೀಡುವಲ್ಲಿ ದುರ್ಗಾದೇವಿ ಅತ್ಯಂತ ಎತ್ತಿದ ಕೈಯ ಬಳತ್ತು. ಹೀಗಾಗಿ ದೈತ್ಯ ಸಂತತಿಗೆ ಸಂತಾಪ ಕೊಡುತ್ತಿಪ್ಪ ಮಹಾ ಕಠೋರೆ ಇವಳು. ಉಗ್ರ ರೂಪ ವೈಲಕ್ಷಣೆ, ದೇವರ ಅಗ್ನಿಯಂತೆ ದುರ್ಗಾ ರೂಪದಿಂದ ಎಲ್ಲ ಜೀವರಲ್ಲಿನ ಅಜ್ಞಾನಕ್ಕೆ ಅವಳೇ ಮುಖ್ಯವಾಗಿ ನಿಯಾಮಕಳು. ಅದಕ್ಕಾಗಿ ಅವಳನ್ನು ಅಜ್ಞಾನಕ್ಕಭಿಮಾನಿನಿ ಎಂಬುದಾಗಿಯೂ ಕೂಡ ವಿಜಯದಾಸರು ಕರೀತಾರೆ. ಹರಿದ್ವೇಷಿಗಳಿಗೆ ಅತ್ಯುಗ್ರವಾದ ರೂಪದಿಂದ ಶಿಕ್ಷೆಯನ್ನ ಕೊಡತಾಳೆ. ಪರಮ ಶಾಂತ ಸ್ವರೂಪದ ರೂಪಗಳಿಂದ ತನ್ನ ಭಕ್ತರನ್ನ ಸುಖಭಾಗಿಗಳನ್ನಾಗಿಯೂ ಮಾಡ್ತಾಳೆ. ಭಕ್ತರನ್ನ ಸುಖಭಾಗಿಯನ್ನಾಗಿ ಮಾಡುವುದಕ್ಕೂ ಗೊತ್ತು, ಅಭಕ್ತರನ್ನ ಅಥವಾ ಭಗವಂತನ ದ್ವೇಷ ಮಾಡುವವರನ್ನ, ಭಗವದ್ ಭಕ್ತರನ್ನ ದ್ವೇಷ ಮಾಡುವವರನ್ನ, ಅಂತಹ ಅಭಕ್ತರನ್ನ ಅತ್ಯುಗ್ರವಾಗಿ ಶಿಕ್ಷೆ ಕೊಡುವುದನ್ನು ಕೂಡ ದುರ್ಗಾದೇವಿ ಬಲ್ಲಳು. ಆದ್ದರಿಂದಲೇನೆ ಉಗ್ರ ರೂಪ ವೈಲಕ್ಷಣ್ಯೆ ಎಂಬುದಾಗಿ ವಿಜಯದಾಸರು ಕರೀತಾರೆ. ಅಜ್ಞಾನಕ್ಕೆ ಅವಳು ಮುಖ್ಯವಾಗಿ ಅಭಿಮಾನಿನಿಯಾಗಿದ್ದಾಳೆ. ಅಜ್ಞಾನಕ್ಕೆ ಅಭಿಮಾನಿನಿಯಾಗಿದ್ದಾಳೆ ಅಂದ್ರೆ ಆ ಅಜ್ಞಾನ ಇವಳ ಅಧೀನವಾಗಿ ಇದೆ. ಇವಳು ಯಾರಿಗೆ ಬೇಕವರಿಗೆ ಅಜ್ಞಾನವನ್ನ ಕೊಡ್ತಾಳೆ, ಯಾರಿಗೆ ಬೇಕವರಿಗೆ ಅಜ್ಞಾನವನ್ನ ತೆಗೀತಾಳೆ. ದೇವರ ಆಜ್ಞೆಯಂತೆ ದುರ್ಗಾ ರೂಪದಿಂದ ಸಮಸ್ತ ಜೀವರಲ್ಲಿ ಇರುವ ಅಜ್ಞಾನಕ್ಕೆ ಮುಖ್ಯವಾಗಿ ನಿಯಾಮಕಳಾಗಿದ್ದಾಳೆ. ಶಿಸ್ತು ವಿದ್ಯಾ ಸಮುದ್ದಿಷ್ಟ ದುರ್ಗಾ ಅವಿದ್ಯಾ ಪ್ರಕೀರ್ತಿತ ಎಂಬುದಾಗಿ ತಾತ್ಪರ್ಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಅವಿದ್ಯಾ ಪ್ರಕೀರ್ತಿತ, ಲಕ್ಷ್ಮೀದೇವಿ ವಿದ್ಯೆಗೆ ಅಭಿಮಾನಿಯಾದರೆ ಶ್ರೀರೂಪದಿಂದ, ದುರ್ಗಾ ರೂಪದಿಂದ ಅವಿದ್ಯೆಗೆ ಅಭಿಮಾನಿಯಾಗಿದ್ದಾಳೆ. ತ್ವೇತ್ವನಾದಿ ಹರೇರಿಚ್ಛಾನೀಯತೆ ಸರ್ವದೈವತು. ಆದ್ದರಿಂದಾಗಿ ಜೀವನು ಕರ್ಮಯೋಗದ ರಹಸ್ಯವನ್ನ ತಾನು ತಿಳಿಯದೆ ಅಜ್ಞಾನದಿಂದ ಬಂಧಕವಾದ ಕರ್ಮವನ್ನ ಮಾಡಿ ಆ ಮೂಲಕ ಶರೀರ ಇಂದ್ರಿಯಗಳನ್ನ ಸಂಪಾದನೆಯನ್ನ ಮಾಡುತ್ತಾನೆ. ಇದಕ್ಕೆ ಕಾರಣ ಪ್ರಕೃತಿಯ ಅಭಿಮಾನಿನಿಯಾದಂತಹ ದುರ್ಗಾದೇವಿ. ದುರ್ಗಾದೇವಿ ಅಜ್ಞಾನವನ್ನ ಉಂಟು ಮಾಡುವುದರ ಮೂಲಕ ಜೀವನಿಂದ ಬಂಧಕ ಕರ್ಮವನ್ನ ಮಾಡಿಸ್ತಾಳೆ, ದೇವರ ಆಜ್ಞೆಯಂತೆ ಮಾಡಿಸ್ತಾಳೆ. ಆದ್ದರಿಂದ ಕಾರ್ಯಕಾರಣ ಕರ್ತೃತ್ವಕ್ಕೆ ಹೇತು ಅಂತ ಇವಳು ಅನಿಸಿಕೊಂಡಿದ್ದಾಳೆ. ಆದ್ದರಿಂದಲೇನೆ ಅಜ್ಞಾನಕ್ಕೆ ಅಭಿಮಾನಿನಿ ಎಂಬುದಾಗಿ ವಿಜಯದಾಸರು ಸಂಬೋಧನವನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಅಜ್ಞಾನವನ್ನು ಹುಟ್ಟು ಹಾಕ್ತಾಳೆ. ಇದಷ್ಟೇ ಅಲ್ಲ, ತಾಪತ್ರಯಗಳನ್ನ ನಾಶ ಮಾಡುವ ಸಾಮರ್ಥ್ಯವೂ ಕೂಡ ದುರ್ಗಾದೇವಿಗೆ ಇದೆ. ತಾಪತ್ರಯ ವಿನಾಶೆ ಎಂಬುದಾಗಿ ಹೇಳ್ತಾರೆ. ತನ್ನ ಆರಾಧಕರಾದ, ತನ್ನ ಪತಿಯ ಆರಾಧಕರಾದ ಭಕ್ತರ ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕಗಳೆಂಬ ಮೂರು ತಾಪತ್ರಯಗಳನ್ನ ಸಂಪೂರ್ಣವಾಗಿ ನಾಶ ಮಾಡ್ತಾಳೆ, ಸಂಪೂರ್ಣವಾಗಿ ನಾಶ ಮಾಡ್ತಾಳೆ, ಶಾಶ್ವತವಾಗಿ ಪರಿಹಾರವನ್ನು ಮಾಡ್ತಾಳೆ. ಆದ್ದರಿಂದಾಗಿ ತಾಪತ್ರಯ ವಿನಾಶೆ ಎಂಬುದಾಗಿ ದುರ್ಗಾದೇವಿಯನ್ನ ಕರೀತಾರೆ. ನೋಡ್ರಿ, ತನ್ನ ತನ್ನ ಪತಿಯ ಭಕ್ತರಲ್ಲದವರಿಗೆ ತಾಪತ್ರಯವನ್ನು ಉಂಟು ಮಾಡ್ತಾಳೆ, ತನ್ನ ಭಕ್ತರಿಗೆ, ತನ್ನ ಪತಿಯ ಭಕ್ತರಿಗೆ ತಾಪತ್ರಯಗಳನ್ನ ಪರಿಹಾರವನ್ನ ಮಾಡ್ತಾಳೆ. ಓಂಕಾರೆ, ದೇವರು ದೇವರ ನಂತರದಲ್ಲಿ ಎಲ್ಲ ವೇದಗಳಿಗೆ ಮೂಲಭೂತವಾದ ಓಂಕಾರ ಶಬ್ದದಿಂದ ವಾಚ್ಯಳಾದವಳು ದುರ್ಗಾದೇವಿ. ವಿದ್ಯಾ ಬ್ರಹ್ಮ ವಿದ್ಯಾತ್ಮ ಓಂಕಾರೋಥವ ಷಟ್ತಥ ಎಂಬುದಾಗಿ ಹೇಳ್ತಾರೆ. ಹೂಂಕಾರೆ, ಹೂಂಕಾರ ಶಬ್ದ ವಾಚ್ಯಳು ಆಗಿದ್ದಾಳೆ. ಯಕಾರದಿಂದ ಎಂಟನೆಯ ಅಕ್ಷರ ಹಕಾರ, ಇದಕ್ಕೆ ಊಕಾರ ಮತ್ತು ಅನುಸ್ವರವನ್ನು ಸೇರಿಸಿದಾಗ ಅದು ಭೂವರಾಹನ ಬೀಜ ಮಂತ್ರ ಓಂ. ಈ ಬೀಜ ಮಂತ್ರದಿಂದ ವರಾಹರೂಪಿಯಾದ ಭಗವಂತನನ್ನ ಸ್ತೋತ್ರ ಮಾಡ್ತಾಳೆ. ಆದ್ದರಿಂದ ಇವಳು ಹೂಂಕಾರೆ. ತನ್ನ ಪತಿಯ ದ್ವೇಷಿಗಳನ್ನ
ಏಕಕಾಲದಲ್ಲಿ ಭಯಪಡಿಸಿ ತಿರಸ್ಕರಿಸುವ ಹೂಂ ಎಂಬ ಜೋರಾದ ಗಟ್ಟಿಯಾದ ಧ್ವನಿಯಿಂದ ಶಬ್ದ ಮಾಡಿ ಎದೆ ನಡಗಿಸುವ ಸಾಮರ್ಥ್ಯ ಅದು ಇವಳಿಗೆ ಇದೆ. ಹುಂಬಿಕರ್ತೆ ಪರಿಪ್ರಶ್ನೆ ಹುಂ ಲಜ್ಜಾಯಾಮ್ ನಿವಾರಣೆ ಭಯಾದೋ ಭರ್ತನೆ ಕೋಪೆ ಪೆನಿಚ್ಛಾಯಾಮ್ ಚಕುತ್ಸನೆ ಅಂತ ಹೂಂ ಎನ್ನುವ ಶಬ್ದ ಇಷ್ಟು ಅರ್ಥದಲ್ಲಿ ಇದೆ. ನಾಚಿಕೆ ನಿವಾರಣೆ ಭಯ ಬೈಯುವಿಕೆ ಈ ಎಲ್ಲ ಅರ್ಥಗಳಲ್ಲಿ ಹೂಂ ಎಂಬ ಶಬ್ದವನ್ನ ಬಳಸ್ತಾರೆ. ಪಾಪಿ ಕಂಸಗೆ ಭಯ ತೋರಿದ ಬಾಲಲೀಲೆ ಇವಳು. ತಾನು ಅವತಾರವನ್ನ ಮಾಡಿದ್ದಾಳೆ ಏಕಕಾಲದಲ್ಲಿ. ಇತ್ತ ಮಥುರಾದಲ್ಲಿ ಕೃಷ್ಣನಿಗೆ ಅವತಾರ, ಅತ್ತ ಗೋಕುಲದಲ್ಲಿ ಯಶೋ ದುರ್ಗಾದೇವಿಗೆ ಅವತಾರ. ಕೃಷ್ಣನ ಆಜ್ಞೆಯಂತೆ ಬಹಳ ಚೆನ್ನಾಗಿ ವಾದರಾಜರು ಪುಣ್ಯಶಿಷ್ಯದಲ್ಲಿ ಅವತನ್ನ ಹೇಳ್ತಾರೆ. ಕೃಷ್ಣ ಅವತಾರ ಮಾಡಿದ, ಅವತಾರ ಮಾಡಿದ ತಕ್ಷಣ ವಿಶ್ವರೂಪವನ್ನ ವಸುದೇವ ದೇವಕಿಯರಿಗೆ ತೋರಿಸಿದ, ಏಕಾಂತ ದರ್ಶನ ಕೊಟ್ಟ. ನಂತರದಲ್ಲಿ ತಾನು ವಸುದೇವನಿಗೆ ಆಜ್ಞೆಯನ್ನ ಮಾಡಿ ತನ್ನ ನಂದಗೋಕುಲದಲ್ಲಿ ಬಿಟ್ಟು ಯಶೋಧೆಯ ಮಡಿಲನಲ್ಲಿರುವ ಆ ಹೆಣ್ಣು ಮಗುವನ್ನು ತೆಗೆದುಕೊಂಡು ಬರುವಂತೆ ಆದೇಶ ಮಾಡಿದ. ಯಾಕೆ ಹೀಗೆ ಮಾಡಿದ ಅಂತ ಪ್ರಶ್ನೆ. ಕಂಸನ ಭಯದಿಂದ ಕೃಷ್ಣ ರಾತ್ರಿ ಹೇಳದೆ ಕೇಳದೆ ತಾನು ಮಥುರೆಯನ್ನ ಕಾಲ್ಕಿತ್ತಿ ಹೋದ್ನೇನು ಅಂತ ಪ್ರಶ್ನೆ ಮಾಡಿಕೊಂಡು ವಾದರಾಜರಂತಾರೆ. ನ ಕಂಸ ಭೀಚ್ಛಾಭಿಯೌ, ಕಂಸನ ಭಯಪಟ್ಟು ಹೋಗಿಲ್ಲಂತೆ ಕೃಷ್ಣ. ಮತ್ತಾಕೆ ಹೋದ? ತನ್ನ ಮಡದಿಯಾದ ದುರ್ಗೆ ಅಲ್ಲಿ ಅವತಾರ ಮಾಡಿದ್ದಾಳೆ, ಆ ಮಡದಿಯನ್ನು ನೋಡುವ ತಡವರಿಕೆಯಿಂದ ಹೋದ ಅಂತ ಬಹಳ ಸ್ವಾರಸ್ಯವಾಗಿ ವರ್ಣನೆಯನ್ನ ಮಾಡ್ತಾರೆ. ಅಲ್ಲಿಂದ ಬಂದಂತಹ ದುರ್ಗೆ ದೇವರ ಆಜ್ಞೆಯಂತೆ ವಸುದೇವ ಕೃಷ್ಣನನ್ನ ಕರೆದುಕೊಂಡು ಮಧ್ಯರಾತ್ರಿ ನಂದಗೋಕುಲಕ್ಕೆ ಹೋಗಿ ಯಶೋಧೆಯ ಮಡಿಲಿನಲ್ಲಿ ಕೃಷ್ಣನನ್ನ ಮಲಗಿಸಿ ಅಲ್ಲಿ ಇರುವಂತಹ ಪುಟ್ಟ ಬಾಲರೂಪದ ದುರ್ಗೆಯನ್ನು ಎತ್ತಿ ವಾಪಸ್ಸು ಬಂದು ತಾನು ಕಾರಾಗೃಹ ಸೇರಿದ ಮೇಲೆ ಬಂಧನವೆಲ್ಲ ಮೊದಲಿನಂತೆ ಸೇರಿಕೊಂಡು ಆಗ ಎಲ್ಲರಿಗೂ ಎಚ್ಚರವಾಗಿ ಮಗುವಿನ ಧ್ವನಿಯನ್ನ ಕೇಳಿ ಕಂಸ ಓಡಿ ಬರ್ತಾನೆ. ಕಂಸನಿಗೆ ಆ ಕ್ಷಣದಲ್ಲಿ ಕಂಸ ಇವಳನ್ನ ಎತ್ತಿ ಹೊಡಿಬೇಕು ಬಂಡೆಗಲ್ಲಿಗೆ ಅನ್ನುವಾಗ ನೆಗೆದು ಆಕಾಶದಲ್ಲಿ ನಿಂತು ಭಯಾನಕವಾದ ರೂಪವನ್ನ ಕಂಸನಿಗೆ ತೋರಿಸಿ ಸಂದೇಶವನ್ನ ಕೊಟ್ಟಂತಹ ಮಹಾನುಭಾವಳು ದುರ್ಗಾದೇವಿ. ಪಾಪಿ ಕಂಸಗೆ, ಕಂಸನಿಗೆ ಮತ್ತಷ್ಟು ಪಾಪವನ್ನ ಬೆಳೆಸುವಂತಹದ್ದನ್ನ ಮಾಡಿದ್ದಾಳೆ ದುರ್ಗಾದೇವಿ. ಅವಳು ನಿನ್ನನ್ನ ಕೊಲ್ಲುವ ಮಗು ಒಂದು ಕಡೆ ಬೆಳೀತಾ ಇದೆ ಇಷ್ಟೇ ಹೇಳಿ ಕಂಸ ಅವನ ಪಾಪ ಮತ್ತಷ್ಟು ಬೆಳೆಯುವಂತೆ ಮಾಡಿದ್ದಾಳೆ. ಹೀಗಾಗಿ ಪಾಪಿ ಅನ್ನೋ ಶಬ್ದ ಇವಳು ಬೆಳೆಸಿದಳು ಅನ್ನೋ ಅರ್ಥದಲ್ಲಿಯೂ ಕೂಡ ವಿಜಯದಾಸರು ಸೂಕ್ಷ್ಮವಾಗಿ ತಿಳಿಸ್ತಾರೆ. ಪಾಪಿ ಕಂಸಗೆ ಭಯತೋರಿದ ಬಾಲಲೀಲೆ, ನೃತ್ಯಂತಿ ಚ ಹಸಂತಿ ಚ ವಿಪರೀತೇನ ಭಾಸ್ವತಿ ವಿಹಾಯ ವಿಹಾಯಸ ಗತಾರೌದ್ರ ಪಿಬಂತಿ ಪಾನ ಮುಕ್ತಮಂ ಚಹಾಸ ಚ ಮಹಾಹಾಸಂ ಕಂಸಂಚ ಋಷಿತಾಬ್ರವೀತ್. ಹರಿವಂಶದಲ್ಲಿ ಈ ಮಾತನ್ನ ಹೇಳ್ತಾರೆ. ಕಿಮ್ಮಯ ಹತಯ ಮಂದ ಜಾತಃಕಲು ತವಾಂತಕಃ, ಅವಳಂತ ನನ್ನನ್ಕೊಂದು ಏನ್ ಮಾಡ್ತೀಯೋ. ಕಿಮ್ಮಯ ಹತಯ ಮಂದ ಜಾತಃ ಖಲು ತವಾಂತಕಃ, ನಿನ್ನ ಕೊಲ್ಲುವವ ಹುಟ್ಟಿದ್ದಾನ ಒಂದು ಕಡೆಗೆ. ಬಹುನಾಮ ನಿಕೇತೇಶ ಬಹುನಾಮ ಭೂವ, ಬಹಳಷ್ಟು ಹೆಸರುಗಳಿದೆ. ಹೀಗೆ ಕುಣಿತಾಳೆ, ನಗುತ್ತಾಳೆ, ವಿಪರೀತವಾಗಿ ಶೋಭಾಯಮಾನವಾಗ್ತಾ ಇದ್ದಾಳೆ. ಅತ್ಯಂತ ಅಟ್ಟಹಾಸದ ಧ್ವನಿಯಿಂದ ಅವಳು ಮಾತನಾಡಿದ್ದನ್ನ ಕಂಡು ಋಷಿತಾಬ್ರವೀತ್ ಕಂಸನನ್ನ ಮತ್ತಷ್ಟು ಕೋಪಕ್ಕೆ ಒಳ ಮಾಡಿದಳು. ಹೀಗಾಗಿ ಅಂತಹ ದುರ್ಗಾದೇವಿ ಮೋಹಯಿತ್ವಾಚ ತಂ ಕಂಸಂ ಏಕಾತ್ವಂ ಮೋಕ್ಷಸೆ ಜಗತ್, ಕಂಸನನ್ನ ಮೋಹಗೊಳಿಸಿದಳು. ಆದ್ದರಿಂದ ಪಾಪಿ ಕಂಸಗೆ ಭಯತೋರಿದ ಬಾಲಲೀಲೆ ವ್ಯಾಪುತೆ ತನ್ನ ಪತಿಯಾದ ಶ್ರೀ ಹರಿಯ ಜೊತೆಗೆ ಸರ್ವತ್ರ ವ್ಯಾಪ್ತಳಾಗಿದ್ದಾಳೆ. ತ್ವಯಾಚ ಆಪ್ತಮಿದಂ ಸರ್ವಂ ಜಗತ್ ಸ್ಥಾವರ ಜಂಗಮಂ, ನಿತ್ಯಾವಿಯೋಗಿಗಳು ಭಗವಂತ ಮತ್ತು ಲಕ್ಷ್ಮೀದೇವಿ ಒಬ್ಬರನ್ನ ಬಿಟ್ಟು ಒಬ್ಬರು ಮತ್ತೊಂದು ಕಡೆ ಎಲ್ಲಿಯೂ ಇರಲಾರರು. ಹೀಗಾಗಿ ದೇವರೆಲ್ಲೆಲ್ಲೆಲ್ಲಿ ಇದ್ದಾನೆ ಅಲ್ಲೆಲ್ಲ ಲಕ್ಷ್ಮಿ ಇದ್ದಾಳೆ. ಆದರೆ ದೇವರು ಸ್ವತಂತ್ರನಾಗಿ ಇದ್ದಾನೆ, ಇವಳು ದೇವರ ಅಧೀನವಾಗಿ ಇದ್ದಾಳೆ. ಧರ್ಮ ಮಾರ್ಗ ಪ್ರೇರಕೆ, ತನ್ನ ಭಕ್ತರನ್ನ ಸದಾಕಾಲ ಧರ್ಮ ಮಾರ್ಗದಲ್ಲಿ ಪ್ರೇರಿಸಿ ಪುಣ್ಯ ಭಾಜನರನ್ನಾಗಿ ಮಾಡಿ ಮುಕ್ತಿಯನ್ನ ಕೊಡಿಸುವವಳು.
ಧರ್ಮ ಮಾರ್ಗದಲ್ಲಿ ಪ್ರೇರಣೆ ಮಾಡುವಂತಹದ್ದು ದುರ್ಗಾದೇವಿಯ ಒಂದು ಸ್ವಭಾವ ಎಂಬುದಾಗಿ ಹೇಳ್ತಾರೆ. ದುರ್ಗಾದೇವಿ ಧರ್ಮ ಮಾರ್ಗದಲ್ಲಿ ಪ್ರೇರಣೆ ಮಾಡ್ತಾಳೆ. ಏನ್ ಧರ್ಮ ಅಂದರೆ, ಧರ್ಮಸ್ಯ ಚರಣಂ ಶ್ರೇಯ, ಧರ್ಮ ಜ್ಞಾನಂತು ದುಷ್ಕರಂ, ಯಸ್ವತಾಂ ಧಾರಕೋ ನಿತ್ಯಂ, ಸಧರ್ಮ ಇತಿ ನಿಶ್ಚಯ. ತತ್ಪ್ರನಿರ್ಣಯದಲ್ಲಿ ಈ ಮಾತನ್ನ ಹೇಳ್ತಾರೆ. ಯಹ ಸತಾಂ ಧಾರಕ ನಿತ್ಯಂ ಸಹ ಧರ್ಮ ಇತಿ ನಿಶ್ಚಯ. ಯಾರು ಯಾವಾಗಲೂ ಸಜ್ಜನರನ್ನ ಧಾರಣೆಯನ್ನ ಮಾಡ್ತಾನೆ ಅದನ್ನೇ ಧರ್ಮ ಅಂತ ಕರೆದಿದ್ದಾರೆ. ನಮ್ಮಿಂದ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಮಾಡಿ, ಪ್ರೇರಣೆಯನ್ನ ಮಾಡಿ, ಪುಣ್ಯಭಾಜರನ್ನಾಗಿ ಮಾಡಿಸಿ, ಮುಕ್ತಿಗೆ ಅನುವು ಮಾಡಿಕೊಡುವಂತಹ ಮಹಾಸಾಮರ್ಥ್ಯ ಅದು ದುರ್ಗಾದೇವಿಗೆ ಇದೆ. ಆದ್ದರಿಂದ ದುರ್ಗಾದೇವಿಯನ್ನ ಧರ್ಮ ಮಾರ್ಗ ಪ್ರೇರಕೆ ಎಂಬುದಾಗಿ ವಿಜಯದಾಸರು ಸಂಬೋಧನ ಮಾಡ್ತಾರೆ. ಅಪ್ರಾಕೃತೆ ನಿತ್ಯದಲ್ಲಿಯೂ ಕೂಡ ಮೂಲ ಹಾಗೂ ಅವತಾರ ರೂಪಗಳಲ್ಲಿ ದೇವರಂತೆ ಪ್ರಕೃತಿ ವಿದೂರವಾದ ಕೇವಲ ಜ್ಞಾನ ಆನಂದಾತ್ಮಕವಾದ ಶರೀರವನ್ನ ಉಳ್ಳವಳು. ಆದ್ದರಿಂದ ಅವಳನ್ನ ಅಪ್ರಾಕೃತೆ, ನೋಡ್ರಿ ಇವಳು ಅಪ್ರಾಕೃತೆ ಆದ್ರೆ ಪ್ರಕೃತಿಗೆ ಅಭಿಮಾನಿನಿ. ಅಪ್ರಾಕೃತಳಾದ ಇವಳು ಪ್ರಕೃತಿಗೆ ಅಭಿಮಾನಿನಿ ಆಗಿದ್ದ. ಹೀಗಾಗಿ ಅನಂತಾನಂತ ಕಲ್ಯಾಣ ಗುಣಸಾಂದ್ರ ಮಹಾಕೃತಿ ಎಂಬುದಾಗಿ ಹೇಳಿದ್ದಾರೆ. ಸ್ವಾಪದಲ್ಲಿ ನಿನ್ನ ನೆನೆಸಿದ ಶರಣನಿಗೆ ಅಪಾರವಾಗಿದ್ದ ಶರಧಿಯಂತೆ ಮಹಾ ಆಪತ್ತು ಬಂದಿರಲು ಹಾರಿ ಹೋಗುವವು ಅಂತಾರೆ. ಸ್ವಾಪದಲ್ಲಿ ನಿನ್ನ ನೆನೆಸಿದ ಶರಣನಿಗೆ, ಯಾರಾದರೂ ಸ್ವಪ್ನದಲ್ಲಿ ನಿನ್ನನ್ನು ಸ್ಮರಣೆ ಮಾಡಿದರೆ, ನಿನ್ನನ್ನು ನೆನೆಸಿದರೆ, ನಿನ್ನನ್ನು ಬೇಡಿ ಬಂದರೆ ಅಪಾರವಾದ ಶರಧಿಯಂತೆ ಮಹಾ ಆಪತ್ತು ಬಂದಿರಲು ಹಾರಿ ಹೋಗುವವು. ಕೆಲವರಿಗೆ ಬರುತ್ತೆ ಕಷ್ಟಗಳು ಕಷ್ಟಗಳು ಕಷ್ಟಗಳು, ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲದಷ್ಟು ಬೆಟ್ಟದಷ್ಟು ಕಷ್ಟಗಳು ಬರುತ್ತೆ. ಅಂದುಕೊಳ್ತಾರೆ ಎಷ್ಟೋ ಸಾರಿ ಹಾಗೆ ಆಗತ್ತೆ, ನಮಗೆ ಸುಖವಾದಾಗ ಕ್ಷಣಗಳು ಬಹಳ ಬೇಗ ಕಳೆದು ಹೋಗುತ್ತೆ, ದುಃಖ ಕಷ್ಟ ಆದಾಗ ಕಾರ್ಪಣ್ಯಗಳು ಬಂದಾಗ ಅದು ಕಾಲ ದಾಟುವುದೇ ಇಲ್ಲ, ದಾಟುವುದೇ ಇಲ್ಲ, ದಾಟುವುದೇ. ಜಗತ್ತಿನ ಎಲ್ಲ ಕಷ್ಟ ನನ್ನ ಪಾಲಿಗೆ ಒದಗಿ ಬಂದಿದೆಯಾ ಅನ್ನುವ ಮಟ್ಟಿಗೆ ನಮಗೆ ಬೇಸರ ಪ್ರಾರಂಭವಾಗುತ್ತೆ. ಆಗ ದೇವರನ್ನ ಬೈತೇವೆ, ನಿಂದನೆ ಮಾಡ್ತೀವಿ, ನಾನಾ ತರಹದ ಪಾಪ ಕಾರ್ಯಗಳನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದಿಷ್ಟು ಆಪತ್ತು ಬಂದ್ರೆ ಆರಂಭದಲ್ಲಿ ದೇವರ ಪ್ರಾರ್ಥನೆಗಳನ್ನ ಮಾಡಿ ಆಪತ್ತುಗಳು ಪರಿಹಾರವಾಗದಿದ್ದರೆ ದೇವರ ನಿಂದನೆಯನ್ನ ಪ್ರಾರಂಭ ಮಾಡ್ತೀವಿ. ಸ್ವಾಪದಲ್ಲಿ ನಿನ್ನ ನೆನೆಸಿದ ಶರಣನಿಗೆ, ನನಗೆ ಎಚ್ಚರವಿದ್ದು ನನ್ನ ಬುದ್ಧಿಯೆಲ್ಲ ಸ್ಥಿಮಿತವಾಗಿದ್ದಾಗ ಭಕ್ತಿಭಾವದಿಂದ ನೆನೆಸೋದಲ್ಲ, ಸ್ವಾಪದಲ್ಲಿ ನಿನ್ನ ನೆನೆಸಿದ, ನಿನ್ನನ್ನೇ ನಂಬಿ ಶರಣು ಬಂದಿರುವ ಹರಿಭಕ್ತನಾದವನು ಸ್ವಪ್ನದಲ್ಲಿಯಾದರೂ ನಿನ್ನನ್ನ ಸ್ಮರಿಸಿದರೆ ಸಾಕು, ಅವನಿಗೆ ಅಪಾರವಾದ ಅಗಾಧವಾದ ಸಮುದ್ರದಂತೆ ಪಾರಾಗ್ಲಿಕ್ಕೆ ಅಸಾಧ್ಯವಾದ ಕಷ್ಟಗಳ ಗುಂಪುಗಳನ್ನ, ಆಪತ್ತುಗಳ ಸರಮಾಲೆಯನ್ನ ಪರಿಹಾರವನ್ನ ಮಾಡುವ ಸಾಮರ್ಥ್ಯ ಅದು ದುರ್ಗಾದೇವಿಯ ನಾಮದ ಸ್ಮರಣೆಗೆ ಇದೆ ಎಂಬುದಾಗಿ ಹೇಳ್ತಾರೆ. ಹೀಗಾಗಿ ಅದು ಬಹಳ ಮುಖ್ಯವಾಗಿ ನಾವು ತಿಳಿಯಬೇಕಾದದ್ದು, ಸ್ವಾಪದಲ್ಲಿ ನಿನ್ನ ನೆನೆಸಿದ ಶರಣನಿಗೆ ಅಪಾರವಾಗಿದ್ದ ಮಹಾ ಆಪತ್ತು ಬಂದಿರಲು ಹಾರಿಪೋಗುವವು, ಅವು ಹೆಸರು ಹೇಳದೆ ಕಳೆದು ಹೋಗತ್ತಂತೆ. ಭಕ್ತಿಭಾವದಿಂದ ಪ್ರಾರ್ಥನೆ ಮಾಡಬೇಕಾದದ್ದು ಅವಶ್ಯಕ. ಆಗತ್ತ ಪರೀಕ್ಷೆ ಮಾಡುವುದಲ್ಲ, ಯೋಚನೆ ಮಾಡುವುದಲ್ಲ, ವಾಸ್ತವಿಕವಾಗಿ ಪ್ರಾಮಾಣಿಕವಾಗಿ ಅತ್ಯಂತ ಶ್ರದ್ಧಾ ಅತ್ಯಂತ ವಿಶ್ವಾಸ ಪೂರ್ವಕವಾಗಿ ನಿಶ್ಚಯವಾಗಿ ಆಪತ್ತು ಪರಿಹಾರವಾಗತ್ತೆ ದುರ್ಗಾದೇವಿಯ ಸ್ಮರಣೆ ಮಾಡುವುದರಿಂದ ಅಂತ ಬಲವಾದ ನಂಬಿಕೆಯಿಂದ ದುರ್ಗಾದೇವಿಯ ಸ್ಮರಣೆ ಮಾಡಿದರೆ ಎಲ್ಲ ಆಪತ್ತುಗಳು ಪರಿಹಾರವಾಗುತ್ತೆ. ವಿಶೇಷವಾಗಿ ಅನೇಕ ಜನ ಈ ಗ್ರಹಗಳ ಅಂದ್ರೆ ಗ್ರಹಗಳಿಂದ ಆಗುವಂತಹ ಪರಿಣಾಮಗಳಿಗೆ ಬಹಳ ಭಯ ಪಡ್ತಾರೆ. ಉದಾಹರಣೆಗೆ ಈಗ ಮೊನ್ನೆ ಷಡ್ಗ್ರಹ ಯೋಗ ಬಲ, ಅದು ಅತ್ಯಂತ ಮಾರಕವಾದದ್ದು. ಒಂದೇ ರಾಶಿಯಲ್ಲಿ ಆರು ಗ್ರಹಗಳು ಸೇರಿ ಅದು ಎಲ್ಲರ ಮೇಲೆ ಒಂದಿಷ್ಟು ಪ್ರಭಾವ ಬೀರತ್ತೆ, ಅದರಲ್ಲಿ ವಿಶೇಷವಾಗಿ ಮಕರ ರಾಶಿಯವರಿಗೆ. ಹೀಗೆಲ್ಲ ಅದಕ್ಕೆ ಬಹಳ ಜನ ಅದಕ್ಕೆ ತಲೆ ಕೆಡಿಸಿಕೊಂಡು ತಲೆ ಮೇಲೆ ಕೈ ಇಟ್ಟುಕೊಂಡು ಅಯ್ಯೋ ಎಲ್ಲ ಆಪತ್ತುಗಳು ನನಗೆ ಬಂದೇ ಬಿಡತ್ತೆ ಅಂತ ಭಾವಿಸ್ತಾರೆ. ಅಥವಾ ಸಾಡೆ ಸಾತ್ತಿರುತ್ತೆ, ಎಷ್ಟೋ ಜನಕ್ಕೆ ಬಹಳ ಭಯ ಪಡ್ತಾರೆ,
ಬಹಳ ಹಿಂಸೆಯನ್ನು ಅನುಭವಿಸ್ತಾ ಇದ್ದೀವಿ ಅನ್ಕೋತಾರೆ. ದುರ್ಗಾದೇವಿಯ ಪ್ರಾರ್ಥನೆಯನ್ನು ಮಾಡಿದರೆ ಸ್ತ್ರೀಯರು ದುರ್ಗಾ ಸುಳಾದಿಯನ್ನು, ಪುರುಷರು ದುರ್ಗಾ ಸ್ತೋತ್ರ, ಮಹಾಭಾರತದ ವಿರಾಟ ಪರ್ವದಲ್ಲಿ ಬರುವ ವಿರಾಟ ನಗರಂ ರಮ್ಯಂ ಗಚ್ಚಮಾನೋ ಯುಧಿಷ್ಠಿರ ಸ್ತೋನ್ಮನಸಾ ದೇವಿ ಎಂಬಂತಹ ದುರ್ಗಾ ಸ್ತೋತ್ರವನ್ನು ಪಾರಾಯಣ ಮಾಡುವುದರಿಂದ ಯಾವ ಆಪತ್ತುಗಳ ಭಯ ಇಲ್ಲ, ಯಾವುದೇ ತರಹದ ಹಿಂಸೆ ಇಲ್ಲ ಎಂಬುದನ್ನು ನಾವು ಅತ್ಯಂತ ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ದುರ್ಗಾದೇವಿಯ ನಾಮಕ್ಕೆ ಅಷ್ಟು ವಿಶೇಷವಾದಂತಹ ಸಾಮರ್ಥ್ಯ ಇದೆ. ಸಪ್ತದ್ವೀಪ ನಾಯಿಕೆ ಅಂತಾರೆ ಇವಳು. ಸಪ್ತದ್ವೀಪ, ಸಪ್ತ ಸಮುದ್ರಗಳಿಂದ ಕೂಡಿದ ಇಡೀ ಭೂಭಾಗಕ್ಕೆ ಒಡೆಯಳಾಗಿ ಇದ್ದಾಳೆ. ಭೂಮಿಗೆ ಅಭಿಮಾನಿನಿಯಾದ ಧರಾದೇವಿಯಲ್ಲಿ ಅಂತರ್ಯಾಮಿನಿಯಾಗಿ ನ್ಯಾಮಕಳು ಆಗಿದ್ದಾಳೆ. ಆದ್ದರಿಂದ ಸಪ್ತದ್ವೀಪ ನಾಯಿಕೆ. ನರಕ ನಿರ್ಲೇಪೆ, ದೇವರ ಜೊತೆಗೆ ಸರ್ವ ದೇಶದಲ್ಲಿ ಅಂದರೆ ನರಕಾದಿ ದುಃಖದಾಯಕವಾದ ಸ್ಥಳಗಳಲ್ಲಿ ಇದ್ದರೂ ದೇವರು ಹೇಗೆ ಅವುಗಳ ಸಂಘವನ್ನು ಹೊಂದಿಲ್ಲ, ಅಲ್ಲಿದ್ದಾನೆ ಆದರೂ ಅಸಂಗಿಯಾಗಿ ಇದ್ದಾನೆ, ಹಾಗೆಯೇ ಅವನ ಸಂಘ ಮಾಡಿದ್ದರಿಂದ ಇವಳು ಕೂಡ ನರಕಾದಿಗಳಲ್ಲಿ ವ್ಯಾಪ್ತಳಾಗಿದ್ದರೂ ಕೂಡ ಅಸಂಗಿಯಾಗಿ ಇದ್ದಾಳೆ. ದೇವರ ಸಂಘ ಇದ್ದದ್ದಕ್ಕೆ ನರಕಾದಿಗಳಲ್ಲಿ ಇದ್ದರೂ ಅಸಂಗಿಯಾಗಿದ್ದಾಳೆ. ವ್ಯಾಪ್ತತೆಯ ನರಕ ಪ್ರದೇಶೇ ವ್ಯಸಂಗತೆಯ ಪ್ರಾಗಪಿ ಸಂಗತಸ್ಯ ಕುತಃ ಪುನಃ ಪ್ರವೇಶ. ಜಗದ್ವ್ಯಾಪ್ತ ಬೃಹತ್ ಶರೀರಸ್ಯ ಕಥಂ ಅಲ್ಪ ಪರಿಮಾಣ ನಾರಕ ರೂಪೇಶು ಪ್ರವೇಶ ಎಂಬುದಾಗಿ ಒಂದು ಮಾತನ್ನು ಹೇಳ್ತಾರೆ. ಇಂಥ ಮೂರುತಿಯ ಒಳಗೊಂಬ ನರಕ ಬಹುಭ್ರಾಂತ ನೀನೆಲ್ಲಿಂದ ತೋರುವೆಲೋ. ಲಕ್ಷ್ಮೀ ಶೋಭಾನದಲ್ಲಿ ಅವರಂತಾರೆ, ಸಂತೆಯ ಮರುಳ ಹೋಗೆಲೋ ನಿನ್ನ ಮಾತ ಸಂತರು ಕೇಳಿ ಸೊಗಸರು ಅಂತಾರೆ. ಆದ್ದರಿಂದಾಗಿ ತಮೋ ಗುಣದ ವ್ಯಾಪಾರ ಮಾಡಿಸಿ ಭಕ್ತ ಜನಕ್ಕೆ ಪುಣ್ಯ ಸೋಪಾನ ಮಾಡಿ ಕೊಡುವ ಸೌಭಾಗ್ಯವಂತೆ ಅಂತಾರೆ ವಿಜಯದಾಸ. ತಮೋ ಗುಣಕ್ಕೆ ಮುಖ್ಯವಾಗಿ ಅಭಿಮಾನಿನಿಯಾದವಳು ದುರ್ಗಾದೇವಿ. ತಮೋಗುಣದ ವ್ಯಾಪಾರ ಸಾಮಾನ್ಯವಾಗಿ ಪಾಪಫಲಕ್ಕೆ ಕಾರಣವಾಗತ್ತೆ. ವಸ್ತುಸ್ಥಿತಿ ತಮೋಗುಣ ಇದು ಪಾಪದ ಫಲಕ್ಕೆ ಕಾರಣವಾಗಿದ್ರೂ ಕೂಡ ತನ್ನನ್ನೇ ನಂಬಿ ಬರುವ ಭಕ್ತ ಜನರು ತಮ್ಮ ಪ್ರಾರಬ್ಧ ಕರ್ಮಾನುಗುಣವಾಗಿ ತಮೋಗುಣದ ವ್ಯಾಪಾರ ಮಾಡಿದಾಗಲೂ ಕೂಡ ಅವರಿಗೆ ಪಾಪ ಫಲಕ್ಕೆ ಕಾರಣವಾಗದೆ ಪುಣ್ಯ ಸಂಗ್ರಹಕ್ಕೆ ಸೋಪಾನ ರೂಪವಾಗಿ ಮಾಡಿಕೊಡುವಂತಹ ಮಂಗಲ ಸ್ವರೂಪ ಅದು ದುರ್ಗಾದೇವಿಗೆ ಇದೆ. ತಮೋಗುಣದ ವ್ಯಾಪಾರವನ್ನು ಮಾಡಿಸಿಯೂ ಭಕ್ತ ಜನಕ್ಕೆ ಪುಣ್ಯ ಸೋಪಾನವನ್ನು ಮಾಡಿಕೊಡುವ ಸೌಭಾಗ್ಯವಂತೆವಳು. ಅದಕ್ಕೆ ಒಂದು ಕಡೆಗೆ ಹೇಳ್ತಾರೆ, ನಾನಲ್ಲ ನಾನಾ ಕ್ರಿಯಾಕರ್ಮಗಳು ಎನ್ನುವಂತಹ ಒಂದು ಸುಳಾದಿಯಲ್ಲಿ ಅಂತಾರೆ, ಸುಜನರ ಕೈಯಿಂದ ಪಾಪವ ಮಾಡಿಸಿ ನಿಜ ಬುದ್ಧಿಯನ್ನು ಕೊಟ್ಟು ಸದ್ಗತಿ ಪಾಲಿಪ. ನೋಡಿರಿ, ಸುಜನರ ಕೈಯಿಂದ ಪಾಪವ ಮಾಡಿಸಿ ಅವರ ಪ್ರಾರಬ್ಧಕ್ಕನುಗುಣವಾಗಿ ಅವರು ಪಾಪಗಳನ್ನ ಮಾಡುವಂತೆ ಮಾಡಿಯೂ ಕೂಡ ಇವಳೇನ್ ಮಾಡ್ತಾಳೆ, ನಿಜ ಬುದ್ಧಿಯನ್ನು ಕೊಟ್ಟು ಸದ್ಗತಿ ಪಾಲಿಪ, ಕುಜನರ ಕೈಯಿಂದ ಸತ್ಕರ್ಮ ಮಾಡಿಸಿ ಭಜನೆ ಗೆಡಿಸಿ ಐದಿಸುವ ಪಾಪದ ಮಾರ್ಗ ಸುಜನಕ್ಕೆ ಕುಜನಕ್ಕೆ ದುಷ್ಟಾಂತರ ಉಂಟು ತ್ರಿಜಗದೊಳಗಿದು ಸಿದ್ಧಾಂತವು. ಕುಜನರ ಕೈಯಿಂದ ಸತ್ಕರ್ಮವನ್ನ ಮಾಡಿಸಿಯೂ ಭಜನೆಗೆಡಿಸಿ ಐದಿಸುವ ಪಾಪದ ಮಾರ್ಗ, ಅವರಿಂದ ಪಾಪದ ಮಾರ್ಗವನ್ನೇ ಹಿಡಿಯುವಂತೆ ಮಾಡುತ್ತಾಳೆ. ಸುಜನಕ್ಕೆ ಕುಜನಕ್ಕೆ ದೃಷ್ಟಾಂತರ ಉಂಟು ತ್ರಿಜಗದೊಳಗಿದು ಸಿದ್ಧಾಂತವು ಎಂಬುದಾಗಿ ವಿಜಯದಾಸರೇ ಒಂದು ಕಡೆಗೆ ಆ ಮಾತನ್ನು ಹೇಳ್ತಾರೆ. ಅದಕ್ಕೆ ಅವರು ದೃಷ್ಟಾಂತವನ್ನು ಕೊಡ್ತಾರೆ. ಅಜಮಿಳ ನೋಡು ಕೆಟ್ಟ ಹೋಗಿದ್ದರು, ಅಜಮಿಳ ನೋಡು ಕೆಟ್ಟು ಹೋಗಿದ್ದರು ರಜದೂರನ ಮಾಡಿ ಹರಿಕಾಯಿದ. ಅವನ ಪಾಪಗಳನ್ನು ಕಳೆದು ದೇವರವನನ್ನು ರಕ್ಷಣೆ ಮಾಡಿ ಬಿಟ್ಟ. ಅಜಮಿಳನ ಕಥೆಯನ್ನು ನೀವು ಭಾಗವತದಲ್ಲಿ ಅನೇಕ ಬಾರಿ ಕೇಳಿದ್ದೀರಿ. ಕುಜನ ಬುದ್ಧರು ಸನ್ಮಾರ್ಗದಲ್ಲಿರೇ, ಧನುಜರಿಪ್ಪು ಬೌದ್ಧನಾಗಿ ಕೆಡಿಸಿದ. ಕುಜನ ಬುದ್ಧರು ಸನ್ಮಾರ್ಗದಲ್ಲಿದ್ದರೂ ದೇವರವರನ್ನ ಕೆಡಿಸಿಬಿಟ್ಟ. ಹೀಗಾಗಿ ಗಜವರದ ಇಂತ್ಯಾಕೆ ಮಾಡಿದನೇನೆ, ಅಜಪಿತನ ಇಚ್ಛೆ ಅಂಥದ್ದೇ ಅಂಥದ್ದೇ. ವಿಜಯದಾಸರಂತಾರೆ, ದೇವರ ಇಚ್ಛೆ ಆಗಿದೆ. ಅಜರ ವೈಚಿತ್ರಿಕಾ ಲೋಕ ವೈಲಕ್ಷಣ್ಯ ವಿಜಯ ವಿಠಲರೇಯ, ನಿಜ ಇಚ್ಛೆ ನಿಜ ಕ್ರೀಡೆ ನಿಜ ಜ್ಞಾನಾನಂದ ಎಂಬುದಾಗಿ ಹೇಳ್ತಾರೆ. ಯಾಕೆ ಕೃಷ್ಣಾವೃತ ಮಹಾರ್ಣವದಲ್ಲಿ ಶ್ರೀಮದಾಚಾರ್ಯರು ಕೂಡ ಒಂದು ಮಾತನ್ನ ಹೇಳ್ತಾರೆ. ಧರ್ಮೋಭವತ್ಯ ಧರ್ಮೋಪಿ, ಜ್ಞಾನಿಗಳು ಅಧರ್ಮ ಮಾಡಿದರೆ ಅದು ಧರ್ಮವಾಗುತ್ತೆ, ಅಜ್ಞಾನಿಗಳು ಧರ್ಮ ಮಾಡಿದರೂ ಅದು ಪಾಪಕರ್ಮವಾಗುವಂತೆ ಮಾಡುವಂತಹ ಸಾಮರ್ಥ್ಯ ಭಗವಂತನ ಇಚ್ಛೆಗಿದೆ. ಭಗವಂತನ ಇಚ್ಛೆಯಂತೆ ದುರ್ಗಾದೇವಿ ಈ ತರಹದ ವ್ಯಾಪಾರಗಳನ್ನು ಮಾಡುತ್ತಾಳೆ ಎನ್ನುವುದಕ್ಕಾಗಿಯೇನೆ ತಮೋ ಗುಣದ ವ್ಯಾಪಾರ ಮಾಡಿಸಿ ಭಕ್ತ ಜನಕ್ಕೆ
ಪುಣ್ಯ ಸೋಪಾನ ಮಾಡಿಕೊಡುವ ಸೌಭಾಗ್ಯವಂತೆ ಪ್ರಾಪ್ತವಾಗಿ ಎನ್ನ ಮನದಲ್ಲಿ ನಿಂದು ದುಃಖ ಕೋಪದಿಂದಲಿ ಎತ್ತಿ ಕಡೆ ಮಾಡು ಜನ್ಮ ಪ್ರಾರ್ಥನೆ ಮಾಡುವ ರೀತಿಯನ್ನ ವಿಜಯದಾಸರು ತಿಳಿಸಿಕೊಡ್ತಾರೆ. ಶರಣಾಗತನಾಗಿ ನಿನ್ನಲ್ಲಿ ಬಂದಿದ್ದೀನಿ ತಾಯಿ, ನೀನು ಪ್ರಸನ್ನಳಾಗಿ ನನ್ನ ಮನಸ್ಸಿನಲ್ಲಿ ನಿನ್ನ ಪತಿಯಾದ ದೇವರೊಡನೆ ವಾಸ ಮಾಡು. ಪ್ರಾಪ್ತವಾಗಿ ಎನ್ನ ಮನದಲ್ಲಿ ನಿಂದು ದುಃಖ ಕೂಪದಿಂದಲಿ ಎತ್ತು. ಅತ್ಯಂತ ಭಯಾನಕವಾದ ದುಃಖದ ಆಳವಾದ ಬಾವಿಯಲ್ಲಿ ಇಳಿದು ಮುಳುಗಿ ಹೋಗಿದ್ದೀನಿ. ದುಃಖ ಕೂಪದಿಂದಲಿ ಎತ್ತಿ ಕಡೆ ಮಾಡು ಜನ್ಮ. ನನ್ನ ಈ ಜನ್ಮಗಳ ಸಾಲುಗಳಿವೆ, ಅನಂತ ಜನ್ಮಗಳು ನನ್ನ ಪಾಪಕ್ಕೆ ಅಂಟಿಕೊಂಡು ಕೂತುಕೊಂಡಿದೆ. ಮತ್ತೆ ಮತ್ತೆ ಜನ್ಮವನ್ನ ಪಡೆದಾಗ ಮತ್ತನಂತ ಅನಂತ ಜನ್ಮಗಳ ಪಟ್ಟಿ ಬೆಳೀತಾ ಹೋಗತ್ತೆ. ಎಂದಿಗೆ ಕೊನೆ ಇದು? ಎಂದಿಗೆ ಕೊನೆ ಇದು? ಇದಕ್ಕೆ ಕೊನೆಯೇ ಇಲ್ಲ ತಾಯಿ. ಆದ್ದರಿಂದ ನೀನು ನನ್ನ ಮನದಲ್ಲಿ ನಿನ್ನ ಪತಿಯೊಡನೆ ನಿಂತು ಅನುಗ್ರಹವನ್ನ ಮಾಡಿ ಈ ಹೃದಯದಲ್ಲಿ ವಾಸವನ್ನ ಮಾಡಿ ಈ ಜನ್ಮಗಳಿವೆಲ್ಲ ಈ ಜನ್ಮಗಳನ್ನ ಕಡೆ ಮಾಡಿಬಿಡು. ಈ ಜನ್ಮವನ್ನ ಇಲ್ಲಿಗೆ ನಿಲ್ಲಿಸಿಬಿಡು. ಮುಕ್ತನನ್ನಾಗಿ ಮಾಡು. ದುಃಖದ ಸಂಸಾರದಲ್ಲಿ, ಹೇಯವಾದ ಅಸಾರವಾದ ಸಂಸಾರದಲ್ಲಿ ಬಳಲಿ ಬಳಲಿ ಬೆಂಡು ಬೆಂದಾಗಿದ್ದೀನಿ ಅಂತಾರೆ ವಿಜಯದಾಸರು. ನಮ್ಮ ಪರವಾಗಿ ಅವರು ಮಾಡುವ ಪ್ರಾರ್ಥನೆ, ಪ್ರಾರ್ಥನೆ ಮಾಡುವ ಪರಿ, ಬೇಡಿಕೊಳ್ಳುವ ವಿಧಾನವನ್ನ ವಿಜಯದಾಸರು ತಿಳಿಸಿಕೊಡ್ತಾರೆ. ವಾಣಿ ಸೌಪರ್ಣಿ ಮಿಗಿಲಾದ ಸತಿಯರು, ನಿತ್ಯ ನಿನ್ನ ಅಪಾದ ಮೌಳಿತನಕ್ಕೆ, ನಿತ್ಯ ನಿನ್ನ ಆಪಾದ ಮೌಳಿತನಕ್ಕೆ ಭವ್ಯರಾದರು, ಭಜಿಸಿ ಭವ್ಯರಾದರು. ವಾಣಿ ಸರ್ವಲಕ್ಷಣ ಸಹಿತ ಸಹಜ ಸುಂದರ ರೂಪ, ಅದರಿಂದ ಸೂಚಿತವಾದಂತಹ ಜ್ಞಾನಭಕ್ತಿಯಾದಿ ಗುಣಗಳಿಂದ ಎಲ್ಲರಿಗಿಂತಲೂ ಇವಳು ಉತ್ತಮಳನ್ನಿಸಿದ್ದಾಳೆ. ಸೀತಾ ರುಕ್ಮಿಣಿ ಸತ್ಯಭಾಮಾದಿ ಅನೇಕ ರೂಪಗಳುಳ್ಳಂತಹ ಲಕ್ಷ್ಮೀದೇವಿ, ಶಿವಾದಿ ದೇವತಾ ವೃಂದದಿಂದ ಬಂದಿತ್ತಳಾದಂತಹ ಸರಸ್ವತಿ, ಭಾರತಿ ಮೊದಲಾದ ದೇವತಾ ಸ್ತ್ರೀಯರಿಂದ ಪ್ರತಿದಿನ ಆ ಪಾದಮೌಳಿ ಪರ್ಯಂತ ಸೇವಿಸಲ್ಪಟ್ಟು ಪೂಜಿಸುವವಳಾಗಿ ಮಂಗಳ ಪರಂಪರೆಯನ್ನು ಹೊಂದಿರ್ತಾಳೆ. ಆದ್ದರಿಂದಾಗಿಯೇನೆ ನಿನ್ನ ಆಪಾದಮೌಳಿ ತನಕ ಭಜಿಸಿ ಭವ್ಯರಾದರೂ ನಾಪೇಳುವುದೇನು? ತಮ್ಮ ತಮ್ಮ ಪತ್ನಿ ಸಹಿತರಾದ ಬ್ರಹ್ಮಾದಿ ದೇವತೆಗಳೇ ನಿತ್ಯ ನಿರಂತರ ನಿನ್ನ ಕೃಪಾವಲೋಕನದಿಂದ ಕೃತಕೃತ್ಯರಾಗಿ ನಿನ್ನ ಸೇವೆಯಲ್ಲಿ ನಿರಂತರ ಆಸಕ್ತರಾದಾಗ ನಿನ್ನ ಮಹಿಮೆ, ನಿನ್ನ ಸಾರ್ವಜ್ಞತ್ವವನ್ನ, ನಿನ್ನ ಶಕ್ತಿಯನ್ನ, ನಿನ್ನ ಸಾಮರ್ಥ್ಯವನ್ನ, ನಿನ್ನ ಗುಣಗಳನ್ನ ನಾನು ಹೇಳುವುದಕ್ಕೆ ಎಲ್ಲಿಯವನು? ಅತ್ಯಲ್ಪ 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 ವಿಜಯದಾಸರ ವಿನಯವನ್ನ ಈ ಶಬ್ದ ತಿಳಿಸಿಕೊಡುತ್ತೆ. ನಾ ಪೇಳುವುದೇನು ಅಂತಾರೆ ವಿಜಯದಾಸರು. ಹೀಗಾಗಿ ಅಂತಹ ನೀನು ಪಾಂಡವರ ಮನೋಭೀಷ್ಟೆ, ಕಪಟ ದ್ಯೂತದಲ್ಲಿ ಸೋತು ಪಾಂಡವರು ನಿಯಮಾನುಗುಣವಾಗಿ 12 ವರ್ಷಗಳ ಕಾಲ ವನವಾಸವನ್ನ ಮುಗಿಸಿ 1 ವರ್ಷಗಳ ಪಾಲ ಪರ್ಯಂತ ಅಜ್ಞಾತವಾಸವನ್ನ ಪ್ರಾರಂಭಿಸುವಾಗ ವಿರಾಟನಗರಕ್ಕೆ ಹೋಗುವಾಗ ಸಹೋದರರು ಧರ್ಮರಾಜನ ಒಡಗೂಡಿ ದುರ್ಗಾದೇವಿಯನ್ನು ಅತ್ಯಂತ ಭಕ್ತಿಯಿಂದ ಸ್ತೋತ್ರ ಮಾಡಿದಾಗ ಪ್ರತ್ಯಕ್ಷಳಾದ ದುರ್ಗಾದೇವಿ ಪ್ರಸನ್ನಳಾಗಿ ಮುಂದೆ ನಡೆಯುವ ಕುರುಕ್ಷೇತ್ರ ಯುದ್ಧದಲ್ಲಿ ಧರ್ಮರಾಜನಿಗೆ ಜಯ ಲಭಿಸಿ ರಾಜ್ಯವನ್ನು ಶತ್ರುಶೂನ್ಯವಾಗಿ ಮಾಡಿ ಇಡೀ ಅಖಂಡ ಭೂಮಂಡಲವನ್ನು ಯಾವ ಬಾಧೆಗಳಿಲ್ಲದೇನೆ ನಿಸ್ಸಂಕೋಚವಾಗಿ ಏಕಚಕ್ರಾಧಿಪತಿಯಾಗಿ ರಾಜ್ಯವನ್ನು ಆಳುವಂತೆ ಅನುಗ್ರಹವನ್ನು ಮಾಡಿ ತಾನು ಅಜ್ಞಾತವಾಸ ಕಾಲದಲ್ಲಿಯೂ ಪಾಂಡವರನ್ನ ಕೌರವರೇ ಮೊದಲಾದವರು ತಿಳಿಯದಿರುವಂತೆ ವರವನ್ನು ನೀಡಿದಂತಹ ಮಹಾನುಭಾವಳು ದುರ್ಗಾದೇವಿ. ಅದಕ್ಕಾಗಿಯೇನೇ ಅವರಂತಾರೆ ವಿಜಯದಾಸರು, ಪಾಂಡವರ ಮನೋಭಿಷ್ಟೆ ಈ ಪಂಚಭೌತಿಕದಲ್ಲಿ ಆವಸಾಧನ ಕಾಣಿ ಶ್ರೀಪತಿ ನಾಮ ಒಂದೇ ಜಿಹ್ವಾಗ್ರದಲ್ಲಿ ನೆನೆವ ಔಪಾಸನೆ ಕೊಡು ರುದ್ರಾದಿಗಳ ವರದೆ ಪ್ರಾರ್ಥನೆ. ಅವಳೇನು ಬೇಕಾದರೂ ಕೊಡ್ತಾಳೆ ಅಂತ, ಬೇಕಾದನ್ನೆಲ್ಲ ಬೇಡಬೇಡಿ. ಬಹಳ ಚೆನ್ನಾಗಿ ದಾಸರು ಅಂತಾರೆ, ದುರ್ಗಾದೇವಿ ಎಲ್ಲವನ್ನ ಕೊಡ್ಲಿಕ್ಕೆ ಅತ್ಯಂತ ಸಮರ್ಥಳು, ಅವಳು ಎಲ್ಲವನ್ನ ಕೊಡಲು ಸಮರ್ಥಳು ಅಂತ. ಯಾವಾಗಲೂ ಅದು ಇದು ಬೇಕು ಅಂತ ಹೀಗೆ ಸೆರೆಗೊಟ್ಟಿ ನಿಲ್ಲಬೇಡಿ. ಅವರಂತಾರೆ ಈ ಪಂಚಭೌತಿಕದಲ್ಲಿ ಆವ ಸಾಧನೆ ಕಾಣೆ. ಪಂಚಭೂತಾತ್ಮಕವಾದ ಈ ಮಾನವ ಜನ್ಮ ಬಹುದೊಡ್ಡದು. ಮುಕ್ತಿಯನ್ನ ಹೊಂದಲಿಕ್ಕೆ ದೇವರ ಸರ್ವೋತ್ತಮತ್ವಾದಿ ಜ್ಞಾನಗಳನ್ನ ಪಡೀಲಿಕ್ಕೆ ಮುಖ್ಯ ಸಾಧಕವಾದದ್ದು ನಿನ್ನ ಅನುಗ್ರಹದಿಂದ ಮಾತ್ರ ನನಗೆ ಈ ಸಾಧನ ಶರೀರ ಬಂದಿದೆ. ಸಾಧನ ಶರೀರವಿದು ಸಾಧಾರಣವಲ್ಲ, ನೀ ದಯದಿ ಕೊಟ್ಟದ್ದು ದಾಸರಂತಾರೆ. ಹೀಗಾಗಿ ಈಗ ನಿನ್ನ ಹಾಗೂ ನಿನ್ನ ಪತಿಯಾದ ದೇವರ ಪ್ರೀತಿಯ ಪ್ರಸಾದಗಳನ್ನು ಹೊಂದಲು ಮಾಡಲೇಬೇಕಾದಂತಹ ಔಪಾಸನ ಅಂದ್ರೆ ಉಪಾಸನೆಯನ್ನ ಮಾಡದೆ ವ್ಯರ್ಥವಾಗ್ತಾ ಇದೆ. ಅದಕ್ಕೆ ಅವರಂತಾರೆ ಈ ಪಾಂಚ ಭೌತಿಕದಲ್ಲಿ ಆವ ಸಾಧನೆ ಕಾಣೆ. ಜಯದಾಸರಂಥವರೇ
ಇಷ್ಟು ಸಾಧನೆಯನ್ನ ಮಾಡಿಕೊಂಡ ಸಾಧಕರೇ ಈ ಮಾತನ್ನ ಆಡುವಾಗ ನಾವೆಲ್ಲ ನಮ್ಮನ್ನ ಅವಲೋಕನವನ್ನ ಮಾಡಿಕೊಳ್ಳಬೇಕು. ದೇವರ ಚರಣ ಸ್ಮರಣಾದಿಗಳಲ್ಲಿ ನನ್ನ ಮನಸ್ಸು ಪ್ರವೃತ್ತವಾಗ್ತಾ ಇಲ್ಲ. ಮನೋನಿಯಾಮಕರಾದ ರುದ್ರಾದಿ ದೇವತೆಗಳಿಗೂ ವರಪ್ರದಳಾಗಿದ್ದಿ ನೀನು. ಸದಾ ಕಾಲ ಜಿಹ್ವಾಗ್ರದಲ್ಲಿ ದೇವರ ನಾಮ ಒಂದನ್ನೇ ನೆನೆಯುವ ಉಪಾಸನೆಯನ್ನಾದರೂ ಕೊಟ್ಟು ನನ್ನನ್ನು ಉದ್ಧಾರ ಮಾಡು. ಯಾಮಯಾಮಕ್ಕೆ ಹರಿನಾಮವ ನುಡಿಸುತ್ತ ಉತ್ತಮರೊಡನೆ ನಾವು ಜೀವನವನ್ನು ನಡೆಯುವಂತೆ ಮಾಡು ಅಂತ ಹೇಳ್ತಾರೆ ಹರಿಕಥಾಮೃತ ಸಾರದಲ್ಲಿ. ಜಗನ್ನಾಥದಾಸರು ಹೇಳುವಂತೆ, ಬಿಟ್ಟಿಗಳ ನೆವದಿಂದಲಾಗಲಿ ಹೊಟ್ಟೆಗೋ ಸುಗವಾದರಾಗಲಿ ಕೆಟ್ಟ ರೋಗ ಪ್ರಯುಕ್ತವಾಗಲಿ ಅಣಕದಿಂದೊಮ್ಮೆ ನಿಟ್ಟ ಸಿರನಂಬಾಯ್ದೆರೆದು ಹರಿ ವಿಠಲ ಸಲಹೆಂದೆನಲು ಕೈಗೊಟ್ಟು ಕಾವ ಕೃಪಾಳು ಸಂತತ ತನ್ನ ಭಕ್ತರನು ಅಂತಾರೆ. ಯಾವುದೋ ಒಂದು ನೆಪ ಏನೋ ರೋಗ ಬಂದು ಏನೋ ಆಗಿ ತಮಾಷೆ ಮಾಡಲಿಕ್ಕೆ ಅಣಗಿಸ್ಲಿಕ್ಕಾದರೂ ಹರಿ ವಿಠಲ ರಕ್ಷಣೆ ಮಾಡುವಂತ ಅಂದ್ರೆ ಸಾಕಂತೆ, ಕೃಪಾಳು ಸಂತತ ತನ್ನ ಭಕ್ತರನ್ನು ರಕ್ಷಣೆಯನ್ನು ಮಾಡ್ತಾನೆ. ಪೇಳಲಶವಲ್ಲದ ಮಹಾ ಪಾಪಿಗಳೊಳನೊಂದೇ ಕ್ಷಣದಿ ನಿರ್ಮೂಲಗೈಸಲಿ ಬೇಕು ಎಂಬುವ ಒಂದೇ ಹರಿನಾಮ ನಾಲಿಗೆಯಳುಳ್ಳವಗೆ ಪರಮ ಕೃಪಾಳು ಕೃಷ್ಣನು ಕೈ ಹಿಡಿದು ತನ್ನಾಲಯದೊಳಿಟ್ಟನು ದಿನದಿ ಆನಂದ ಬಡಿಸುವನು. ನೋಡ್ರಿ, ದೇವರು ಹರಿನಾಮ ನಾಲಿಗೆಯಳುಳ್ಳವಗೆ ಪರಮ ಕೃಪಾಳು ಕೃಷ್ಣನು ಕೈ ಹಿಡಿದು ತಾನೇ ಕೈ ಹಿಡಿದು ಎತ್ತಿ ತನ್ನಾಲಯದೊಳಗಿಟ್ಟ ಆನಂದವನ್ನು ಕೊಡ್ತಾನಂತೆ. ಜಗನ್ನಾಥದಾಸರು ಈ ಮಾತನ್ನ ಹರಿಕಥಾಮೃತ ಸಾರದಲ್ಲಿ ಬಹಳ ಸ್ವಾರಸ್ಯವಾಗಿ ಹೇಳ್ತಾರೆ. ತಾಪಸ ಜನಪ್ರಿಯ ವಿಜಯ ವಿಠಲ ಮೂರ್ತಿಯ ಶ್ರೀಪಾದಾರ್ಚನೆ ಮಾಡ್ಪ ಶ್ರೀ ಭೂ ದುರ್ಗಾವರಣಾತ್ರಯೇ. ಬ್ರಹ್ಮಾದಿ ದೇವತೆಗಳು ನಾರದಾದಿ ಋಷಿಗಳೇ ಮೊದಲಾದವರಿಗೆ ಅತ್ಯಂತ ಪ್ರಿಯನಾದ ದೇವರ ಪಾದಗಳನ್ನ ನಿತ್ಯ ನಿರಂತರ ಪೂಜಿಸುವ ತ್ರಿವರ್ಣಗಳಿಂದ ಕೂಡಿದ ತ್ರಿಗುಣ ಅಭಿಮಾನಿಯಾದಂತಹ ಸತ್ವ ರಜೋಗುಣಗಳಿಗೆ ಅಭಿಮಾನಿನಿಯಾದವಳು ನೀನು. ದೇವರೇ, ಸರ್ವರಿಗೂ ಸದಾ ಸಕಲ ಅನಿಷ್ಟ ನಿವರ್ತಕ ಹಾಗೂ ಸಕಲಾಭಿಷ್ಟಪ್ರದನೆಂಬುದಾಗಿ ಸಕಲ ಜಗತ್ತಿಗೆ ನೀನೇ ನಿರೂಪಣೆಯನ್ನ ಮಾಡಿ ಅನುಗ್ರಹವನ್ನ ಮಾಡಿದ್ದಿ. ಆದ್ದರಿಂದ ಸುನೀತಿ ದುಃಖ ತಪ್ತನಾದ ತನ್ನ ಮಗನಿಗೆ ಅರ್ಥಾತ್ ಧ್ರುವನಿಗೆ ಉಪದೇಶ ಮಾಡಿರುವುದು ಇದೇ ಪ್ರಮೇಯವನ್ನೇ. ಆದ್ದರಿಂದ ತ್ರಿಗುಣ ವರ್ಣಾದುಕ್ತ ತ್ರಿಗುಣಾನಾಂ ಹರೇರ್ಮತಿ ಗುಣಾತ್ಮಕತ್ವಾತ್ ಪ್ರಕೃತಿ ತ್ರಿವರ್ಣೇತಿ ಪ್ರಕೀರ್ತ್ಯತೆ ತತ್ರ ತು ಪ್ರಕೃತಿಸ್ತಾರ್ಯ ತಾರಿಕಾತ್ ಹರೇರ್ಮತಿ ಎಂಬುದಾಗಿ ಹೇಳ್ತಾರೆ. ಆದ್ದರಿಂದ ಅಂತಹ ಶ್ರೀ ಭೂ ದುರ್ಗಾ ವರ್ಣತ್ರಯಳಾದಂತಹ ಲಕ್ಷ್ಮೀದೇವಿಯೇ ನಮ್ಮ ಅಜ್ಞಾನವನ್ನ, ನನ್ನ ಪಾಪವನ್ನ, ನನ್ನ ಅನಿಷ್ಟವನ್ನ, ನನ್ನ ಜನ್ಮಗಳನ್ನ ಕಳೆದು ಉತ್ತಮವಾದ ಶುದ್ಧವಾದ ತತ್ವಜ್ಞಾನವನ್ನ ದೇವರಲ್ಲಿ ಅತ್ಯಂತ ಪರಿಶುದ್ಧವಾದ ಭಕ್ತಿಯನ್ನ ಅಮನ ಭಕ್ತರಲ್ಲಿ ಸೇವಾ ಮಾಡುವ ಬುದ್ಧಿಯನ್ನ ನಿತ್ಯ ನಿರಂತರ ಕೊಟ್ಟು ಅನುಗ್ರಹವನ್ನ ಮಾಡು ಎಂಬುದಾಗಿ ದುರ್ಗಾದೇವಿಯನ್ನ ಭಕ್ತಿಭಾವದಿಂದ ಕೈಜೋಡಿಸಿ ಪ್ರಾರ್ಥನೆಯನ್ನ ಮಾಡಬೇಕು. ಕೊನೆಗಂತಾರೆ, ದುರ್ಗೆ ಹಾ ಹೇ ಹೋ ಹಾ ದುರ್ಗೆ ಮಂಗಳ ದುರ್ಗೆ ದುರ್ಗತಿ ಕೊಡದಿರು ವಿಜಯ ವಿಠಲ ಪ್ರಿಯೇ ಎಂಬುದಾಗಿ. ಏ ದುರ್ಗಾದೇವಿಯೇ, ನೀನು ಹಾ ಹೇ ಹೋ ಹಾ ಸರ್ವ ಶಬ್ದ ವಾಚನಾದ ದೇವರೊಂದಿಗೆ ಬೀಜಾಕ್ಷರಗಳಿಂದ ಪ್ರತಿಪಾದಿತಳಾಗಿದ್ದಿ. ಹಾ ಶ್ರೀ ಹರಿದ್ವೇಷಗಳಿಗೆ ದುಃಖದಾಯಕಳಾಗಿದ್ದಿ. ಹೇ ಆಶ್ಚರ್ಯಕರವಾದ ಮಹಾಮಹಿಮೆಗಳುಳ್ಳವನಾಗಿದ್ದಿ ಸಂಬೋಧನೆ. ಹೇತ್ಯಾಶ್ಚರ್ಯವದಾಯಾತಿ ಹೇತಿವಾ ಸುಖಕೃತ್ವಜ ಹೈಕಾರಸ್ತಥೋವಾಯು. ಓ ನನಗೆ ಅನುಗ್ರಹೋನ್ಮುಖಳಾಗು ಅಂತ ಪ್ರಾರ್ಥನೆಯನ್ನು ಮಾಡಬೇಕು. ಹಾ ನಿನ್ನ ಭಕ್ತರು ಹಾ ಎನ್ನುವ ದುಃಖ ಸೌಚಕ ಶಬ್ದವನ್ನು ಯಾವತ್ತೂ ಉಚ್ಚರಿಸದಂತೆ ಸದಾ ಅವರಿಗೆ ದುಃಖದಾಯಕ ಸುಖದಾಯಕಳಾಗಿದ್ದಿ. ದುರ್ಗೆ ಇಂತಹ ಮಹಿಮೋಪಾಯತಾಳಾದಂತಹ ದುರ್ಗಾದೇವಿಯೇ, ಮಂಗಳ ದುರ್ಗೆ ನೀನು ಸರ್ವಮಂಗಲ ದೇವತೆಯಾಗಿ ನಿನ್ನ ಭಕ್ತರಿಗೆ ಮುಕ್ತಿ ಎಂಬ ಪರಮಶುದ್ಧವಾದ ಭಗವಂತನ ಮನೆಯನ್ನ ಕೊಟ್ಟು ಅನುಗ್ರಹವನ್ನ ಮಾಡುವ ಸ್ವಭಾವದವಳು. ದುರ್ಗತಿ ಕೊಡದಿರು ವಿಜಯ ವಿಠಲ ಪ್ರಿಯೇ. ಅಸ್ವತಂತ್ರಳು ಅಂತ ಅನಿಸಿಕೊಂಡರೂ ಕೂಡ ನಿತ್ಯ ಮುಕ್ತರಾದಂತಹ, ಅಸ್ವತಂತ್ರ ಅಂತ ಅನಿಸಿಕೊಂಡರೂ ನಿತ್ಯ ಮುಕ್ತಳಾದ ನಿನ್ನ ಹಾಗೂ ಸಕಲ ಗುಣಪೂರ್ಣನಾದ ಸರ್ವೋತ್ತಮನಾದ ನಿನ್ನ ಪತಿಯ ಉಪಾಸನೆಗೆ ಅಡ್ಡಿಯಾಗುವ ದಾರಿದ್ರ್ಯ ನೀಚಯೋನಿ ಅನೇಕ ದುರ್ಗತಿಗಳು, ಇಂತಹ ಎಲ್ಲ ದುರ್ಗತಿಗಳನ್ನ ದೂರ ಮಾಡಿ ಅನುಗ್ರಹವನ್ನ ಮಾಡು. ಮುಕ್ತಿಪ್ರದನಾದ ದೇವರಿಗೆ ನಿತ್ಯದಲ್ಲಿಯೂ ಬ್ರಹ್ಮಾದಿ ದೇವತೆಗಳಿಗಿಂತಲೂ ಅತ್ಯಂತ ಪ್ರಿಯಳು ನೀನೇ ಆಗಿದ್ದಿ. ಆದ್ದರಿಂದ ನನ್ನ ಎಲ್ಲ ದುರ್ಗತಿಗಳನ್ನು, ನನ್ನ ಎಲ್ಲ ಅಜ್ಞಾನವನ್ನ, ನನ್ನ ಎಲ್ಲ ಅನುಮಾನಗಳನ್ನು, ಅಹಂಕಾರವನ್ನು
ಕತ್ತಲೆಯನ್ನ ಕಳೆದು ಉದ್ಧಾರವನ್ನ ಮಾಡಿ ಶುದ್ಧವಾದ ತತ್ವಜ್ಞಾನವನ್ನ ಕೊಟ್ಟು ಅನುಗ್ರಹವನ್ನ ಮಾಡುವಂತ ಜಗನ್ಮಾತೆಯಲ್ಲಿ ಭಕ್ತಿಭಾವದಿಂದ ಇಷ್ಟು ಸುದೀರ್ಘವಾದ ದುರ್ಗಾಸುಳಾದಿಯಿಂದ ವಿಜಯದಾಸರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಂತಹ ದುರ್ಗಾಸುಳಾದಿ ಕಳೆದ ಅನೇಕ ದಿನಗಳಿಂದ ನಡೀತಾ ಇದೆ. ಇದರಲ್ಲಿ ಅನೇಕ ದೋಷಗಳಿವೆ, ಅದೆಲ್ಲ ವೈಯಕ್ತಿಕವಾಗಿ ನನ್ನ ಪಾಪದಿಂದ ಆಗಿದ್ದು. ಗುಣಗಳು ಅಂತೇನಾದರೂ ಇದ್ದರೆ ಸ್ವರೂಪೋದ್ಧಾರಕ ಗುರುಗಳಾದ ಪರಮಪೂಜ್ಯ ಶ್ರೀಪಾದಂಗಳವರ ಚರಣಗಳಿಗೆ ಸೇರಿದ್ದು ಅಂತ ಹೇಳ್ತಾ, ಇಂತಹ ದುರ್ಗಾಸುಳಾದಿಯ ಚಿಂತನೆಗೆ ಅವಕಾಶವನ್ನು ಮಾಡಿಕೊಟ್ಟ ಗುರುಗಳಿಗೆ ಮತ್ತೊಮ್ಮೆ ಭಕ್ತಿಭಾವದಿಂದ ಅನಂತ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡ್ತಾ, ವಿಶೇಷವಾಗಿ ಇನ್ನೊಂದು ಸುಳಾದಿ ಪಂಚರತ್ನ ಸುಳಾದಿಗಳಲ್ಲಿ ಉಳಿದಿದೆ. ಭಗವಂತನ ಮೂರು ಸುಳಾದಿಗಳಾಯಿತು, ಲಕ್ಷ್ಮೀದೇವಿಯ ಅರ್ಥಾತ್ ದುರ್ಗಾದೇವಿಯ ಸುಳಾದಿ ಆಯಿತು, ಇನ್ನು ಪ್ರಾಣದೇವರ ಜೀವೋತ್ತಮರಾದ ಪ್ರಾಣದೇವರ ಚರಣ ಮಹಿಮಾ ಸುಳಾದಿಯನ್ನು ನಾವು ತಿಳಿಯಬೇಕಾಗಿದೆ. ಇನ್ನು ಒಂದು 4-5 ದಿನಗಳ ನಂತರದಲ್ಲಿ ಈ ಮಧ್ಯನವಮಿಯ ಪೂರ್ವದಲ್ಲಿಯೇ ಈ ಅನಾಯಾಸವಾಗಿ ಈ ಪ್ರಸಂಗದಲ್ಲಿ ಒಂದು ಪ್ರಾಣದೇವರ ಮಹಿಮೆಯನ್ನು ತಿಳಿಯುವ ಸೌಭಾಗ್ಯ ಇದೆ. ಒಂದು 3-4 ದಿನಗಳ ನಂತರದಲ್ಲಿ 19 ಫೆಬ್ರವರಿ 19 ಪ್ರಾಣದೇವರ ಚರಣ ಮಹಿಮಾ ಸುಳಾದಿ ಪಂಚರತ್ನ ಸುಳಾದಿಯಲ್ಲಿ ಕೊನೆಯ ಸುಳಾದಿ. ಅದನ್ನು ಗುರುಗಳ ವಾಯುದೇವರ ಅನುಗ್ರಹದಿಂದ, ಭಗವಂತನ ಅನುಗ್ರಹದಿಂದ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ಹೇಳ್ತಾ, 19:05 ಇದೇ ಉತ್ತರಾದಿಮಠ ಅಧ್ಯಾತ್ಮವಾಣಿ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಾಣದೇವರ ಚರಣ ಮಹಿಮಾ ಸುಳಾದಿಯಲ್ಲಿ ನಾವು ನೀವೆಲ್ಲ ಮತ್ತೆ ಒಂದಾಗೋಣ ಎಂಬುದಾಗಿ ಹೇಳ್ತಾ, ನಾಹಂ ಕರ್ತ ಹರಿಃ ಕರ್ತ ತತ್ಪೂಜಾ ಕರ್ಮ ಚಾಖಿಲಂ ತಥಾಪಿ ಮತ್ಕೃತ ಪೂಜಾ ತತ್ಪ್ರಸಾದೇನ ನನ್ಯಥ ಅನೇನ ಭಾವಿಯತ್ ಪುಣ್ಯಂ ತದಾಪ್ನೋತು ಗುರುರ್ಮಮ ಅಸ್ಮದ್ಗುರುವಂತರ್ಗತ ಭಾರತೀಯ ರಮಣ ಮುಖ್ಯಪ್ರಾಣಾಂತರ್ಗತ ಸೀತಾಪತೆ ಶ್ರೀರಾಮಚಂದ್ರ ಪ್ರಿಯತಾಂ ಸುಪ್ರೀತೋ ವರದೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ, ಹರಯೇ ನಮಃ, ಹರಯೇ ನಮಃ.